ಮನೆಯಿಂದಲೇ ನೇರ ಪ್ರಸಾರದಲ್ಲಿ ಸಾಕಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲನೇದಾಗಿ ಇವತ್ತು ಸಂಜೆ 5 ಗಂಟೆಗೆ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಮಹತ್ವದ ಪತ್ರಿಕಾಗೋಷ್ಠಿ ಇದು. ಹಾಗಾದ್ರೆ ಈ ಪತ್ರಿಕಾಗೋಷ್ಠಿಯಲ್ಲಿ ಯಾವ ಮಾಹಿತಿಯನ್ನ ಕೊಡ್ತಾರೆ ಮುಖ್ಯಮಂತ್ರಿಗಳು? ಲಾಕ್ಡೌನ್ ಈಗಾಗಲೇ ರಾಜ್ಯದಾದ್ಯಂತ ಸೆಮಿ ಲಾಕ್ಡೌನ್ ಜಾರಿಯಲ್ಲಿದೆ. ಹಾಗಾದ್ರೆ ಲಾಕ್ಡೌನ್ ವಿಸ್ತರಣೆ ಆಗಬಿಡುತ್ತಾ? ರಾಜ್ಯದಲ್ಲಿ ಸೆಮಿ ಲಾಕ್ಡೌನ್ ವಿಸ್ತರಣೆ ಆಗುತ್ತಾ? ಈ ಪ್ರಶ್ನೆ ಈಗ ಬಹುವಾಗಿ ಕಾಡ್ತಾ ಇರುವಂತದ್ದು. ಕಾರಣ ದಿನೇ ದಿನೇ ಬರ್ತಾ ಇರುವ ಅಂಕಿ ಸಂಖ್ಯೆ. ಮೇ 24 ಕ್ಕೆ ಅನ್ಲಾಕ್ ಮಾಡುತ್ತಾ ಸರ್ಕಾರ? ರಾಜ್ಯದ ಟಾಸ್ಕ್ ಫೋರ್ಸ್ ಮಹತ್ವದ ಸಭೆಯಲ್ಲಿ ನಿರ್ಧಾರ. ರಾಜ್ಯದ ಟಾಸ್ಕ್ ಫೋರ್ಸ್ ಮಹತ್ವದ ಸಭೆಯಲ್ಲಿ ಈ ಕುರಿತಾಗಿ ನಿರ್ಧಾರ. ಹಾಗಾದ್ರೆ ಲಾಕ್ ಡೌನ್ ವಿಸ್ತರಣೆ ಆಗುತ್ತಾ? ಲಾಕ್ ಡೌನ್ ವಿಸ್ತರಣೆ ಮಾಡುವತ್ತ ಸರ್ಕಾರದ ಚಿತ್ತವ? ಟಾಸ್ಕ್ ಫೋರ್ಸ್ ಅಧ್ಯಕ್ಷ ಅಶ್ವಥ್ ನಾರಾಯಣ ಸಭೆ ಶನಿವಾರ. ಲಾಕ್ಡೌನ್ ನಿಂದಾಗಿರುವಂತಹ ಲಾಭ ನಷ್ಟದ ಬಗ್ಗೆ ಚರ್ಚೆ. ಲಾಕ್ಡೌನ್ ವಿಸ್ತರಣೆ ಅಥವಾ ಮೊಟಕುಗೊಳಿಸುವ ಬಗ್ಗೆ ನಿರ್ಧಾರ. ಲಾಕ್ಡೌನ್ ವಿಸ್ತರಣೆ ಅಥವಾ ಮೊಟಕುಗೊಳಿಸುವ ಕುರಿತಾಗಿ ನಿರ್ಧಾರ. ಲಾಕ್ಡೌನ್ ವಿಸ್ತರಣೆ ಆಗುತ್ತಾ ಅಥವಾ ಮೊಟಕುಗೊಳ್ಳುತ್ತಾ? ವ್ಯಾಕ್ಸಿನ್ ಕೊರತೆಯ ಬಗ್ಗೆ ಚರ್ಚಿಸಿ ಪ್ರಮುಖ ನಿರ್ಧಾರವಾಗುವ ಸಾಧ್ಯತೆ ಇದೆ. ಹೈಕೋರ್ಟ್ ತರಾಟೆಯ ಹಿನ್ನೆಲೆಯಲ್ಲಿ ಮಹತ್ವ ಪಡೆದುಕೊಂಡಿದೆ ಸಭೆ. ಹೈಕೋರ್ಟ್ ತರಾಟೆಯ ಹಿನ್ನೆಲೆಯಲ್ಲಿ ಈ ಸಭೆ ಬಹಳ ಮಹತ್ವ. ವ್ಯಾಕ್ಸಿನ್ ವಿತರಣೆಗೆ ಗೊಂದಲ ರಹಿತ ವ್ಯವಸ್ಥೆ ಜಾರಿಯ ಬಗ್ಗೆ ಚರ್ಚೆ. ಮೇ 24ಕ್ಕೆ ಅನ್ಲಾಕ್ ಮಾಡುತ್ತಾ ಸರ್ಕಾರ ಅಥವಾ ಲಾಕ್ಡೌನ್ ವಿಸ್ತರಣೆ ಆಗುತ್ತಾ ಅನ್ನುವಂಥದ್ದು. ಡಾಕ್ಟರ್ ಕೆ ಸುಧಾಕರ್, ಸಿಸಿ ಪಾಟೀಲ್, ಸುರೇಶ್ ಕುಮಾರ್ ಸಭೆಯಲ್ಲಿ ಭಾಗಿ. ಹೈಕೋರ್ಟ್ ತರಾಟೆಯ ಹಿನ್ನೆಲೆಯಲ್ಲಿ ಮಹತ್ವ ಪಡೆದುಕೊಂಡಿದೆ ಸಭೆ. ವ್ಯಾಕ್ಸಿನ್ ಕೊರತೆಯ ಬಗ್ಗೆಯೂ ಕೂಡ ಚರ್ಚಿಸಿ ಪ್ರಮುಖ ನಿರ್ಧಾರ ಸಾಧ್ಯತೆ. ವ್ಯಾಕ್ಸಿನ್ ವಿತರಣೆಗೆ ಗೊಂದಲ ರಹಿತ ವ್ಯವಸ್ಥೆಯನ್ನ ಜಾರಿ ಮಾಡೋದ್ರ ಕುರಿತಾಗಿ ಚರ್ಚೆ. ಶನಿವಾರ ಟಾಸ್ಕ್ ಫೋರ್ಸ್ ಅಧ್ಯಕ್ಷ ಅಶ್ವಥ್ ನಾರಾಯಣ ಸಭೆ ಕರೆದಿದ್ದಾರೆ. ಲಾಕ್ಡೌನ್ ನಿಂದಾದಂತಹ ಲಾಭ ನಷ್ಟದ ಬಗ್ಗೆ ಈ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಮೇ 24ಕ್ಕೆ ಅನ್ಲಾಕ್ ಮಾಡುತ್ತಾ ಸರ್ಕಾರ ಅಥವಾ ಲಾಕ್ಡೌನ್ ಮುಂದುವರಿಯುತ್ತಾ? ಶನಿವಾರ ಟಾಸ್ಕ್ ಫೋರ್ಸ್ ಅಧ್ಯಕ್ಷ ಅಶ್ವಥ್ ನಾರಾಯಣ ಸಭೆಯನ್ನ ಕರೆದಿದ್ದಾರೆ. ಈ ಸಭೆಯಲ್ಲಿ ಬಹಳ ಮುಖ್ಯವಾದಂತಹ ವಿಚಾರಗಳು ಚರ್ಚೆಗೆ ಬರುತ್ತೆ. ವ್ಯಾಕ್ಸಿನ್ ಕೊರತೆಯ ಬಗ್ಗೆಯೂ ಕೂಡ ಚರ್ಚೆ ಆಗುತ್ತೆ. ಹೈಕೋರ್ಟ್ ತರಾಟೆಯ ಹಿನ್ನೆಲೆಯಲ್ಲಿ ಮಹತ್ವವನ್ನ ಪಡೆದುಕೊಂಡಿದೆ ಈ ಸಭೆ. ವ್ಯಾಕ್ಸಿನ್ ವಿತರಣೆಗೆ ಗೊಂದಲ ರಹಿತ ವ್ಯವಸ್ಥೆ ಜಾರಿಯ ಬಗ್ಗೆಯೂ ಕೂಡ ಚರ್ಚೆ ಆಗುತ್ತೆ. ಹೈಕೋರ್ಟ್ ತರಾಟೆಯ ಹಿನ್ನೆಲೆಯಲ್ಲಿ ನಿಜಕ್ಕೂ ಕೂಡ ಮಹತ್ವವನ್ನ ಪಡೆದುಕೊಳ್ತಾ ಇದೆ ಈ ಸಭೆ. ಡಾಕ್ಟರ್ ಕೆ ಸುಧಾಕರ್, ಸಿಸಿ ಪಾಟೀಲ್, ಸುರೇಶ್ ಕುಮಾರ್ ಸಭೆಯಲ್ಲಿ ಭಾಗಿಯಾಗ್ತಾರೆ. ಮಹತ್ವದ ಸಭೆ ಇದಾಗಿರಲಿದೆ. ಹಾಗಾದ್ರೆ ಲಾಕ್ಡೌನ್ ವಿಸ್ತರಣೆ ಆಗುತ್ತಾ ಅಥವಾ ಅನ್ಲಾಕ್ ಆಗುತ್ತಾ ರಾಜ್ಯ ಗೊತ್ತಿಲ್ಲ. ಶನಿವಾರ ನಡೆಯುವಂತಹ ಸಭೆ ಎಲ್ಲದಕ್ಕೂ ಕೂಡ ಉತ್ತರವನ್ನ ನೀಡುತ್ತೆ. ರಾಜ್ಯದ ಟಾಸ್ಕ್ ಫೋರ್ಸ್ ಮಹತ್ವದ ಸಭೆಯಲ್ಲಿ ನಿರ್ಧಾರ. ಈಗಾಗಲೇ ರಾಜ್ಯದಾದ್ಯಂತ ವ್ಯಾಕ್ಸಿನ್ಗಾಗಿ, ಲಸಿಕೆಗಾಗಿ ಯಾವ ರೀತಿಯ ಹಾಹಾಕಾರ ಶುರುವಾಗಿದೆ ಅನ್ನೋದನ್ನ ಪ್ರತಿದಿನಲ್ಲೂ ಕೂಡ ಏಷ್ಯಾನೆಟ್ ಸುವರ್ಣ ನ್ಯೂಸ್ ವರದಿ ಮಾಡ್ತಾ ಇದೆ. ಈಗ ಹೈಕೋರ್ಟ್ ಕೂಡ ತರಾಟೆಗೆ ತೆಗೆದುಕೊಂಡಿದೆ ರಾಜ್ಯ ಸರ್ಕಾರವನ್ನ. ಇದರ ಬೆನ್ನಲ್ಲೇ ಮಹತ್ವದ ಸಭೆ ಶನಿವಾರ ನಡೆಯೋದು ಬಾಕಿ ಇದೆ. ಶನಿವಾರ ನಡೆಯುವಂತಹ ಸಭೆಯಲ್ಲಿ ಡಾಕ್ಟರ್ ಕೆ ಸುಧಾಕರ್, ಸಿಸಿ ಪಾಟೀಲ್, ಸುರೇಶ್ ಕುಮಾರ್ ಅವರು ಭಾಗಿಯಾಗ್ತಾರೆ. ವ್ಯಾಕ್ಸಿನ್ ಕೊರತೆಯ ಬಗ್ಗೆಯೂ ಕೂಡ ಚರ್ಚೆ ನಡೆಯುತ್ತೆ. ವ್ಯಾಕ್ಸಿನ್ ವಿತರಣೆಗೆ ಗೊಂದಲ ರಹಿತವಾದ ವ್ಯವಸ್ಥೆಯನ್ನ ಜಾರಿಗೆ ತರಬೇಕು ಅನ್ನೋದರ ಕುರಿತಾಗಿ ಚರ್ಚೆಯನ್ನ ಮಾಡಲಾಗುತ್ತೆ. ಜೊತೆ ಜೊತೆಗೆ ಲಾಕ್ಡೌನ್ ವಿಸ್ತರಣೆನ ಅಥವಾ ಮೊಟಕ ಅನ್ಲಾಕ್ ಮಾಡ್ತಾರ ರಾಜ್ಯವನ್ನ? ಲಾಕ್ಡೌನ್ ನಿಂದಾಗಿರುವಂತಹ ಲಾಭ ಹಾಗೂ ನಷ್ಟ ಏನು? ಈ ಬಗ್ಗೆ ಮಹತ್ವದ ಚರ್ಚೆ ಆಗತ್ತೆ ಸಭೆಯಲ್ಲಿ. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಶರತ್, ಶನಿವಾರ ಇದೀಗ ಟಾಸ್ಕ್ ಫೋರ್ಸ್ ಅಧ್ಯಕ್ಷರು ಸಭೆಯನ್ನ ಕರೆದಿದ್ದಾರೆ, ಬಹಳ ಮಹತ್ವವನ್ನ ಪಡೆದುಕೊಳ್ತಾ ಇದೆಯಾ ಈ ಸಭೆ? ಎಸ್, ತಾಂತ್ರಿಕ ದೋಷದಿಂದಾಗಿ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಮತ್ತಷ್ಟು ಮಾಹಿತಿಯನ್ನ ಪಡಿತೀನಿ ಶರತ್ ಅವ್ರ ಜೊತೆ ಮಾತನಾಡಿ. ಶನಿವಾರ ಈಗ ಟಾಸ್ಕ್ ಫೋರ್ಸ್ ಅಧ್ಯಕ್ಷ ಅಶ್ವಥ್ ನಾರಾಯಣ ಒಂದು ಕಡೆ ಸಭೆ ಕರೀತಾರೆ, ಮತ್ತೊಂದು ಕಡೆ ಇವತ್ತು ಸಂಜೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಈ ಸುದ್ದಿಗೋಷ್ಠಿ ಕರೆಯೋದಕ್ಕೂ ಮುನ್ನವೇ ಪೂರ್ವಭಾವಿಯಾಗಿ ಅಧಿಕಾರಿಗಳ ಜೊತೆ ಸಿಎಂ ಚರ್ಚೆಯನ್ನ ಮಾಡಿದ್ರು. ಸಿ ಎಸ್ ರವಿಕುಮಾರ್, ಹಾಗೆಯೇ ಎ ಸಿ ಎಸ್ ರಮಣರೆಡ್ಡಿ ಸಭೆಯಲ್ಲಿ ಭಾಗಿಯಾಗಿದ್ದರು. ಹಿರಿಯ ಅಧಿಕಾರಿಗಳಿದ್ದರು, ಸಚಿವರು ಯಾರೂ ಕೂಡ ಸಭೆಯಲ್ಲಿರಲಿಲ್ಲ.
ಸೊ ಇವತ್ತು ಮುಖ್ಯಮಂತ್ರಿಗಳು ಯಾವ ನಿರ್ಧಾರವನ್ನ ಹೊರಹಾಕ್ತಾರೆ ಏನು ಹೇಳ್ತಾರೆ ಅನ್ನುವಂತಾ ಕುತೂಹಲ ಜೊತೆ ಜೊತೆಗೆ ಈಗ ಶನಿವಾರ ನಡೆಯುವಂತಾ ಟಾಸ್ಕ್ ಫೋರ್ಸ್ ಆ ಸಭೆಯಲ್ಲೂ ಕೂಡ ಮಹತ್ವದ ಒಂದು ಚರ್ಚೆ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ ಯಾಕಂತಂದ್ರೆ ಹೈಕೋರ್ಟ್ ಈಗಾಗ್ಲೇ ವ್ಯಾಕ್ಸಿನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದೆ ಇದರ ಬೆನ್ನಲ್ಲಿಯೇ ಈಗ ಶನಿವಾರ ಟಾಸ್ಕ್ ಫೋರ್ಸ್ ಅಧ್ಯಕ್ಷ ಅಶ್ವಥ ನಾರಾಯಣ ಅವರು ಸಭೆ ಕರೆದಿದ್ದಾರೆ ಡಾಕ್ಟರ್ ಸುಧಾಕರ್ ಆರೋಗ್ಯ ಸಚಿವರು ಇರ್ತಾರೆ ಸಿಸಿ ಪಾಟೀಲ್ ಇರ್ತಾರೆ ಸುರೇಶ್ ಕುಮಾರ್ ಅವರು ಈ ಸಭೆಯಲ್ಲಿ ಭಾಗಿಯಾಗ್ತಾರೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್